सब इंस्पेक्टर को ना सब इंस्पेक्टर साल कटक करेक्ट मकल बर टाइम के बस हाँ बिड़ोर मन हाँ मन बस हाँ फ्री बस ओडस सरकार दुड पड़ता स्कूल टाइम बस अडजस्ट मतर मकल कल हमें मकल नेता कल बस सवि मकल बार दादागिरी बस ओडस्तर निम्पनी बस हेल्दा मकल नहीं मर कटस्तनी सवि कैस कंप्लीट सवर जन बड़ो मकल बताल बड़ो स्कूल नान गौरव मन फ्री बस को जन जास्तिया पुस्कट ओडस्तारल सरकार दुडलवा टिकेट सरकार पेमेंट आगे बस एक्स्ट्रा मकल मकल बंद अल मर कटस्तनी मलिगे बस हमें ट्रिपल यारगू तुंद डीसी फोन अरेंजमेंट सर वेहिकल वेहिकल हाँ ಎಲ್ಲ ತೊಂದ್ರೆ ಇದೆ ಓಡಾಡಕ ಮಾಡು ಅಂತ ಹೇಳಿದ್ರೆ ಮಕ್ಕಳು ತಂದು ಪೊಲೀಸ್ ಸ್ಟೇಷನ್ ನಿಲ್ಲಿಸ್ತೀರೇನ್ರಿ ಮನ ಬರೋದು ಬೇಡ ನಿಮಗೆ ಏನ್ ಬೇಡ ಅಂತ ನಾಳೆ ಮತ್ತೆ ಪ್ರಾಬ್ಲಮ್ ರಿಪೀಟ್ ಆಗಬಹುದು ನಾಳೆ ಉತ್ತಮವಾಗಿ ಪರಿಹಾರ ಆಗಬೇಕು ಊಟ ಎಲ್ಲ ನಾಳೆ ಬೆಳಗ್ಗೆಯಿಂದ ನಾನೇ ವಾಚ್ ಮಾಡ್ತೀನಿ ಏಯ್ ನನ್ನ ನಂಬರ್ ತಗೊಂಡು ಪೂರ್ತಿ ಏನಿದ್ರೆ ಫೋನ್ ಮಾಡಿ ಯಾವ ಕಡೆಯಿಂದ ಮೇಲೆ ಆರ್ ತಿಂಗಳು ಟೀಸ್ ಹಾಕಿದ್ದೀನಿ ಅಂತ ಅದರ ಟೀಸ್ ಅವರು ಹಾಕಿದ್ದೀನಿ ಆ ಮೂರು ಜನ ಸುಪ್ರೀಂ ಕೋರ್ಟ್ ಜಡ್ಜ್ ಇರೋ ಊರು ಅವರ ಸುಪ್ರೀಂ ಕೋರ್ಟ್ ಜಡ್ರ ಆರ್ಡರ್ ಮಾಡ್ಸ್ಕೊಂಡ್ರು ಸರ್ ಎಲ್ಲ ಬಸ್ ಸ್ಟಾಪ್ ಮಾಡಬೇಕು ಅಂತ ಆ ಊರಲ್ಲ ಹಿಂಗಾದ್ರೆ ನಿನ್ನ ಹಳ್ಳಿಗಳಿಗೆ ಕಥೆ ಏನಾಗಬೇಕು ಕೊನೆ ಆಗಬೇಕ್ರಿ क्रम बंदर निम्पन बस केस हंगे सर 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 ना सर हम पोलिस ಬಸ್ ಸ್ಟಾಪ್ ಹಾಕೊಂಡಿದ್ರು 2 3 ಬಸ್ ನಿಲ್ಲಿಸ್ತಿದ್ದ ಮೇಲೆ ಕೇಸ್ ಮಾಡ್ತೀನಿ ಹಂಗ ಮಾಡ್ತೀನಿ ಮತ್ತೆ ಎದುರಿಸ್ತೀವಿ ಸರ್ ಡಿಫೆನ್ಸ್ ಕಾಲೇಜಿಗೆ ಟೈಮ್ ಆಗಿತ್ತಾ
ಕಾಲೇಜ್ ಟೈಮ್ ಆಗಿತ್ತಾ ಬಸ್ ನಿಲ್ಲಿಸ್ತಿರಲಿಲ್ಲ ಹೌದು ಸರ್ ಅಂದ್ರೆ ಪ್ರತಿದಿನ ಇದೆ ಸಮಸ್ಯೆ ಸಮಸ್ಯೆ ಡೈಲಿ ಇದೆ ಇವತ್ತು ಏನಾಯ್ತು ಏನು ಕೇಳಿದ್ರು ನೀವು ಬಸ್ ನಿಲ್ಲಿಸಿ ಅಂತ ಕೇಳಿದ್ರೆ ಹೌದು ಸರ್ ಸರ್ ಬಸ್ ನಿಲ್ಲಿಸಿ ಅಂತ ನಡೆಯ ಪೊಲೀಸ್ ಅಂತ ಕರ್ಕೊಂಡು ಸರ್ ಕೇಸ್ ಮಾಡಿಸ್ತೀನಿ ಹಂಗಿಂಗೆ ಅಂತ ಹೌದು ಸರ್ ಏನಿ ಸರ್ ಕಾಲೇಜ್ ವಿಎ ಕಾಲೇಜ್ ಯಾವ ರೂಟಿಂದ ಯಾವ ರೂಟ್ ಬಸ್ಸೋದು ಸರ್ ಟಿ ಎಸ್ ಹತ್ರದಿಂದ ಪಾಂಡುಪುರ ಪಾಂಡುಪುರಕ್ಕೆ ಬರಬೇಕಾಗಿತ್ತು ಪ್ರತಿದಿನ ಇದೆ ಸಮಸ್ಯೆ ಹೌದು ಸರ್ ಡೈಲಿ ಹೆಸರು ಪ್ರೀತಮ್ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಅಶೋಕ್ ಅವರು ನನಗೆ ಫೋನ್ ಮಾಡಿ ಮಂಜು ಅವರು ಫೋನ್ ಮಾಡಿ ನನಗೆ ನಮ್ಮ ಶಾಲೆಯ ಮಕ್ಕಳನ್ನು ಎಳ್ಕೊಂಡು ಪೊಲೀಸ್ ಸ್ಟೇಷನ್ ಅಲ್ಲಿ ಕೂರಿಸಿದ್ದಾರೆ ಅನ್ನೋ ಕಾರಣದಿಂದ ನಾನು ಇಲ್ಲ ಹೊರಗಡೆ ಹೋಗಿದ್ದು ರಸ್ತೆಲಿ ಬರಬೇಕಾದ್ರೆ ಸೀದಾ ಇಲ್ಲಿಗೆ ಬಂದೆ ಸಂಬಂಧಪಟ್ಟ ನಮ್ಮ ಸರ್ಕಾರಿ ಇನ್ಸ್ಪೆಕ್ಟರ್ ಗಮನಕ್ಕೆ ತಂದಾಗ ಇಲ್ಲ ಆಗದಂಗೆ ನೋಡ್ಕೋತೀನಿ ಬಿಡಿ ಸರ್ ಅಂತ ಹೇಳಿದ್ರು ಮತ್ತೆ ಡಿಪೋ ಮ್ಯಾನೇಜರು ಭಾಳ ಉದ್ದಟತನದಿಂದ ಅವ್ನ ನಡವಳಿಕೆ ಪ್ರದರ್ಶನ ಮಾಡಿದ್ದಾನೆ ವಿದ್ಯಾರ್ಥಿಗಳ ಮೇಲೆ ಕಳೆದ 6 ತಿಂಗಳಿಂದ ಈ ಸರ್ಕಾರ ಉಚಿತ ಬಸ್ ವ್ಯವಸ್ಥೆ ಮಾಡಿದ ಮೇಲೆ ನಾನು ಈಗಾಗಲೇ ಹೇಳಿದ್ದೀನಿ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ ತಾಲೂಕು ಹೆಡ್ ಕ್ವಾರ್ಟರ್ ಬರತಕ್ಕಂತ ಎಲ್ಲಾ ಭಾಗದಿಂದ ಮಕ್ಕಳು ಶಾಲೆಗಳಿಗೆ ಬರಲಿಕ್ಕೆ ದಿನ ನಮಗೆ ಕಂಪ್ಲೇಂಟ್ ಹೇಳ್ತಿದ್ದಾರೆ ಅದು ಆಗಬಾರದು ಅಂತ ಹೇಳಿ ಪಾಪ ಡಿಸಿ ಅವರು ಕೆಎಸ್ಆರ್ಟಿಸಿ ಡಿಸಿ ಅವರು ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ ಅವರು ಎಲ್ಲಾ ಕ್ರಮ ತಗೊಂಡಿದ್ದಾರೆ ಆದರೆ ಸ್ಥಳೀಯವಾಗಿ ಇವತ್ತು ನಮ್ಮ ಪಾಂಡುಪುರ ತಾಲೂಕಿನ ಡಿಪೋ ಮ್ಯಾನೇಜರು ಅವರು ಉದ್ದಟತನದಿಂದ ಇವತ್ತು ನಮ್ಮ ಮಕ್ಕಳನ್ನ ಎಳ್ಕೊಂಡು ಪೊಲೀಸ್ ಸ್ಟೇಷನ್ ಕೂರಿಸುವಂಥ ವ್ಯವಸ್ಥೆ ಮಾಡಿದ್ದಾರೆ ಯಾವುದೇ ಕಾರಣಕ್ಕೂ ಇದನ್ನು ನಾನು ಖಂಡಿಸ್ತೀನಿ ಅದು ಸರ್ಕಾರಿ ಇನ್ಸ್ಪೆಕ್ಟರ್ ಗಮನಕ್ಕೂ ಬಂದಿರಲಿಲ್ಲ ಅವ್ರ ತಕ್ಷಣ ಇಲ್ಲ ಸರ್ ಹಂಗಾಗಕ್ಕೆ ಬಿಡಲ್ಲ ಅಂತೇಳಿ ಅವರೇ ಬಂದು ಈಗ ಅವರಿಗೆ ಗಲಾಟೆ ಮಾಡಿ ಡಿಪೋ ಮ್ಯಾನೇಜರ್ಗೆ ಮಕ್ಕಳು ಕಳಿಸುವಂಥ ವ್ಯವಸ್ಥೆ ಮಾಡ್ತಾಯಿದ್ರು ಆದರೂ ಆ ಮಕ್ಕಳಿಗೆ ಆತ್ಮಸ್ಥೈರ್ಯ ತುಂಬ ಕಾಣದಿಂದ ನಾನು ಬಂದು ಹೋಗ್ತೀನಿ ಅಂತ ಕಾಣದಿಂದ ಬಂದಿದ್ದೀನಿ ಬಹುತೇಕ ಈ ತಾಲೂಕು ಆಡಳಿತ ವ್ಯವಸ್ಥೆ ಕುಸ್ತಿದೆ ಇವತ್ತು ನಿನ್ನೆ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಿದ್ದಾರೆ ಇಡೀ ಮಕ್ಕಳನ್ನ ಬಿಸಿಲಲ್ಲಿ ಕೂರಿಸಿ ಪಾಂಡವ ಸ್ಟೇಡಿಯಂನಲ್ಲಿ ಮಕ್ಕಳು ಕಾರ್ಯಕ್ರಮ ಮಾಡಿದ್ದಾರೆ ಆ ಮಕ್ಕಳುಗಳು ತಲೆ ತಿರುಗಿ ಬಿದ್ದಿದ್ದಾವೆ ಅದನ್ನು ಸಂಬಂಧಪಟ್ಟಂಥ ಶಿಕ್ಷಣ ಅಧಿಕಾರಿಗಳಿಗೆ ತಿಳಿಸಿದ್ರೆ ಆ ಟೀಚರ್ ಮೇಲೆ ಕ್ರಮ ತಗೋತೀನಿ ಬಿಸಿಲಲ್ಲಿ ಕೂರಿಸಿ ಅಂತಕ್ಕಂಥ ಉದ್ದತರ್ತನ ಪ್ರದರ್ಶನ ಮಾಡಿದ್ದಾರೆ ಇದಕ್ಕೆ ನೇರವಾಗಿ ನಾನು ತಾಲೂಕು ಆಡಳಿತವನ್ನು ನಾನು ಖಂಡಿಸ್ತೇನೆ ಯಾವುದೇ ಕಾರಣಕ್ಕೂ ತಲತಲಾಂತರದಿಂದ ನಡ್ಕೊಂಬಂದಿರತಕ್ಕಂಥ ಒಂದು ವಿಶೇಷವಾದಂಥ ನಮ್ಮ ನಾಡ ಹಬ್ಬಗಳನ್ನು ವ್ಯವಸ್ಥಿತವಾದಂಥ ರೀತಿಯಲ್ಲಿ ತಾಲೂಕು ಆಡಳಿತ ಆಚರಣೆ ಮಾಡಬೇಕು ಆಚರಣೆ ಮಾಡದೇ ಇದ್ದರೆ ಅವರ ಆಫೀಸ್ಗಳಿಗೆ ಬಂದು ಬೀಗ ಹಾಕುವಂಥ ಕೆಲಸವನ್ನು ಇವತ್ತು ನಮ್ಮ ನಾಗರಿಕರ ಸಮ್ಮುಖದಲ್ಲಿ ಮಾಡಬೇಕಾಗುತ್ತೆ ಅಂತಕ್ಕಂಥ ಎಚ್ಚರಿಕೆ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿದ್ದೆ ಈಗ ಅದ್ರ ಬಗ್ಗೆ ನಾನು ರಾಜಕೀಯ ಬೆರೆಸೋಕ್ಕೆ ಹೋಗಲ್ಲ ಅದಕ್ಕೆ ನಾನು ಜನನೇ ತೀರ್ಮಾನ ಹೇಳಬೇಕು ಜನ ತೀರ್ಮಾನ ಕೊಟ್ಟಿದ್ದಾರೆ ಅದಕ್ಕೆ ಜನನೇ ಉತ್ತರ ಹೇಳಬೇಕು ಆ ಕಾರಣದಿಂದ ನಾನಿಲ್ಲಿ ರಾಜಕೀಯ ಬೆರೆಸೋಕ್ಕೆ ಹೋಗೋದಿಲ್ಲ ಆದರೆ ಶಾಸಕ ಇರಲಿ ಇನ್ನೊಬ್ಬ ಇರಲಿ ಬದಲಾದಂಥ ರಾಜಕೀಯ ವ್ಯವಸ್ಥೆಯಲ್ಲಿ ತಾಲೂಕು ಆಡಳಿತಗಳು ಅವ್ರ ಜವಾಬ್ದಾರಿನ ಮೊದಲಿಂದ ಹೇಗೆ ನಿಭಾಯಿಸ್ಕೊಂಡು ಬಂದಿದ್ದೀವೋ ಅದಕ್ಕೆ ತಾಲೂಕು ಆಡಳಿತ ಸ್ಪಂದಿಸಿ ಒಂದು ವಿಶೇಷವಾದಂಥ ರೀತಿಯಲ್ಲಿ ಅದರಲ್ಲೂ ನಿನ್ನೆ ವಿಶೇಷವಾಗಿ ಏಕೀಕರಣ ಆಗಿ 50ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಹಬ್ಬವನ್ನು ಇಡೀ ನಾಡಿನಾದ್ಯಂತ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ ಆದರೆ ಇವತ್ತು ಈ ವ್ಯವಸ್ಥೆ ನಮ್ಮ ತಾಲೂಕು ಆಡಳಿತ ನಿನ್ನೆ ಅವರು ನಡ್ಕೊಂಡಿರ್ತಕ್ಕಂಥ ರೀತಿ ಮಕ್ಕಳನ್ನ ಬಿಸಿಲಲ್ಲಿ ಕೂರಿಸಿ ಅವ್ರು ಮಾತ್ರ ನೆಳ್ಳಲ್ಲಿ ಕೂತ್ಕೋಬೇಕು ಅವರು ಬಿಸಿಲಲ್ಲಿ ಕೂತ್ಕೋಬೋದಿತ್ತಲ್ಲ ಅವ್ರು ಎಷ್ಟು ಬೇಕಷ್ಟು 20x30 ಸಾಮಾನ್ಯ ಹಾಕೊಂಡು ಅವ್ರು ನೆಳ್ಳಲ್ಲಿ ಕೂತ್ಕೊಂಡು ತಾಲೂಕು ಆಡಳಿತ ಇಡೀ ಮಕ್ಕಳನ್ನ ಬಿಸಿಲಲ್ಲಿ ಕೂರಿಸಿ ಇವತ್ತು ಸಣ್ಣ ಮಕ್ಕಳನ್ನ ಬಿಸಿಲಲ್ಲಿ ಕೂರಿಸಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿಸೋದನ್ನ ಖಂಡಿಸ್ತೇನೆ ಮುಂದಿನ ದಿನಗಳಲ್ಲಿ ಇವೆಲ್ಲ ಎಚ್ಚೆತ್ಕೊಂಡು ಕೆಲಸ ಮಾಡದೇ ಇದ್ರೆ ಈಗ ಒಂದ್ ನಿಮಿಷ ಸರ್ ಅದ್ರ ಬಗ್ಗೆ ನಾನು ರಾಜಕೀಯ ಮಾತಾಡ್ಲಿಕ್ಕೆ ಹೋಗೋದಿಲ್ಲ ಕೇಳ್ಬೇಕು ದಯಮಾಡಿ ಹೌದು ಅದನ್ನ ಜನರು ಕೇಳ್ಬೇಕು ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನ ತೀರ್ಮಾನ ಮಾಡಿದ್ದಾರೆ ಏನೋ ಪುಟ್ರಾಜ ಸೋತಿರೋದಕ್ಕೆ ಇವೆಲ್ಲ ಮಾತಾಡ್ತಾನೆ ಅಂತಕ್ಕಂಥದ್ದು ಅನಿಸ್ಕೊಳಕ್ ನಾನು ರೆಡಿ ಇಲ್ಲ ನನಗೆ ಅದ್ರ ಅಗತ್ಯ ಇಲ್ಲ ನೋ ನಾನು ಈಗ ನಾನು ಹೋಗಿ ತಾಲೂಕು ಆಡಳಿತ ಮಾಡುವಂಥ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕನಾಗಿ ಭಾಗವಹಿಸ್ಲಿಕ್ಕೆ ನನಗೆ ಮನಸ್ಸೊಪ್ಪೋದಿಲ್ಲ ನನಗೆ ಅದರ ಅವಶ್ಯಕತೆಯೂ ಇಲ್ಲ ಆ ಕಾರಣದಿಂದ ಇವ್ರ ಜವಾಬ್ದಾರಿನ ತಾಲೂಕು ಆಡಳಿತ ಯಾರಿರಲಿ ಇಲ್ಲದೆ ಹೋಗಲಿ ತಾಲೂಕು ಆಡಳಿತ ಭಾಳ ಜವಾಬ್ದಾರಿಯುತವಾಗಿ ನಾಡ ಹಬ್ಬಗಳ ಕಾರ್ಯಕ್ರಮಗಳನ್ನು ಮಾಡಬೇಕು ಅದಕ್ಕೆ ನೇರವಾಗಿ ಹೊಡೆಯನ್ನು ನಾನು ತಾಲೂಕು ಆಡಳಿತ ಮಾಡ್ತೇನೆ ಈಗ ತಿರ್ಗಿ ಅದನ್ನೇ ಪ್ರಶ್ನೆ ಮಾಡ್ತಿರಲ್ಲ ಜನ ಕೇಳಿ ಜನ ತೀರ್ಮಾನ ಮಾಡಿದ್ದಾರೆ ಜನ ಏನು ಹೇಳ್ತಾರೆ ಇಲ್ಲೇ ಇದ್ದಾರೆ ಭಾಳ ಸಂಘಟನೆ ಮುಖ್ಯಸ್ಥರು ಹೇಳಿದ್ರೆ ಈಗ ಅವ್ರನ್ನ ಕೇಳ್ಕೊಳ್ಳಿ ಹೇಳ್ತಾರೆ ದಯಮಾಡಿ ಥ್ಯಾಂಕ್ ಯು ಸರ್ ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ